ಸಂಗಮ. ತುಂಬಾ ಹಸಿತಿದೆ, ಬೇಗ ಅಕ್ಕ. ಓಕೆ, ನಾನು ಊಟ ತಗೊಂಡ್ಬರ್ತೀನಿ, ನೀನು ಇಲ್ಲೇ ಇರು. ಯಾಕಮ್ಮ ಊಟ ಮಾಡಿರ್ಲಿಲ್ವಾ? ಹೌದು, ನೋನು, ನಾನ್ ಆಗ್ಲೇ ಸರಿಯಾಗಿ ಊಟನೇ ಮಾಡಿರ್ಲಿಲ್ಲಮ್ಮ, ಅದಕ್ಕೆ ತುಂಬಾ ಹೊಟ್ಟೆ ಹಸಿತಾ ಇತ್ತು. ನನ್ಗಾಗ್ಲೇ ಹೊಟ್ಟೆನೇ ಹಸಿತಾ ಇರ್ಲಿಲ್ಲ, ಇವಾಗ ಯಾರೋ ರಾಕ್ಷಸ ನನ್ನ ಹೊಟ್ಟೆಯೊಳಗೆ ಕೂತಂಗ ಅನ್ಸ್ತಾ ಇದೆ, ಅದಕ್ಕೆ ಊಟ ಮಾಡ್ತಾ ಇದೀನಿ ಅಷ್ಟೇ. ಹೌದಾ? ಒಂದ್ ಕೆಲ್ಸ ಮಾಡು, ನೀ ಕೂತ್ಕೋ, ನಾ ಬಡಿಸ್ತೀನಿ. ನಾನ್ ಸರ್ವ್ ಮಾಡ್ಕೋತೀನಿ ಅಮ್ಮ. ನೋಡಿ, ಪ್ಲೇಟ್ ತುಂಬೋಗಿದೆ, ನೀವು ಮಲ್ಕೊಳ್ಳಿ. ಸರಿ, ಗುಡ್ ನೈಟ್. ಶಾರ್ವರಿ, ನಿಂಗೇನ್ ಬೇಕಾದ್ರೂ ನನ್ನ ಹತ್ರ ಕೇಳು, ಸಂಕೋಚ ಪಡ್ಬಿಡ. ನಾನೇನ್ ಸಂಕೋಚ ಪಡ್ಕೊಳಲ್ಲಮ್ಮ, ನೀವೋಗ್ ಊಟ ಮಾಡಿ, ಐ ಮೀನ್ ಹೋಗ್ ಮಲ್ಕೊಳ್ಳಿ, ಗುಡ್ ನೈಟ್. ಹಾಗೆ ಅಡ್ವಾನ್ಸ್ ಗುಡ್ ಮಾರ್ನಿಂಗ್. ನೋಡ್ದ್ಯಾ ಎಷ್ಟ್ ಕಷ್ಟ ಅಂತ? ಈ ಮನೇಲಿ ನಿನ್ ಯಾರ್ಗಾರು ಕಣ್ಣು ಕಾಣಿಸ್ಕೊಂಡ್ರೆ ಮುಗೀತು ಕತೆ. ಈ ಮನೇಲಿ ನಿನ್ನ ಎಲ್ ಬಚ್ಚಿಡ್ಲಿ? ಅಮ್ಮ ಕಣ್ಣಿಗೆ ಏನಾರ ಕಾಣಿಸ್ಕೊಂಡ್ರೆ ಹೇಗೋ ಮೇಂಟೈನ್ ಮಾಡ್ಬೋದು, ಆದ್ರೆ ಬೆಂಕಿ ಕೆಂಡ ಸಾತ್ವಿ ಕಣ್ಣಿಗೆ ಏನಾರ ಕಾಣಿಸ್ಕೊಂಡ್ರೆ ಅಷ್ಟೇ ಕತೆ. ಅಕ್ಕ, ಮೊದ್ಲು ಊಟ ಕೊಡಕ್ಕ. ಸಾರಿ, ತಗೋ ತಿನ್ನು. ಶಾರ್ವರಿ, ಏನಿಲ್ಲಮ್ಮ. ಗುಡ್ ನೈಟ್. ಗುಡ್ ನೈಟ್. ತಗೋ ತಿನ್ನು. ಬರೋವಾಗ ಮಾಡಿದೆಯಲ್ಲ, ನಿನ್ನ ಬಗ್ಗೆ ಮನೇಲಿ ಹೇಳಿದ್ರೆ ನಿನ್ನ ಪರಿಸ್ಥಿತಿ ಏನಾಗುತ್ತೆ ಅಂತ ಗೊತ್ತಾ? ನಾನು ನಿನ್ನ ಮಾತನ್ನ ನಂಬ್ತೀನಿ, ನೀನು ಕಾಪಾಡ್ಕೊಂಡು ಕರ್ಕೊಂಬಂದಿಯಲ್ಲ, ಆ ಹುಡುಗಿನ ಮಾತ್ರ ನಾನು ನಂಬೋದಿಲ್ಲ. ನನಗೆ ನನ್ನ ಮಗಳು ಮುಖ್ಯ. ಒಂದು ವೇಳೆ ಅವಳು ಇಲ್ಲಿ ಬಂದರೂ ಬರ್ಬೋದು,
ಬಂದ್ರೆ ವಿಷಯನ ತಿಳಿಸು. ಮುಚ್ಚಿಡು ಪ್ರಯತ್ನ ಪಡಬೇಡ. ಈಗಾಗಲೇ ನಾವು ಎಷ್ಟು ಒಳ್ಳೆಯವರು ಅಂತ ನೀನು ಗೊತ್ತಿರ್ಬೋದಲ್ಲ. ಹೆದರ್ಕೋಬೇಡ ಶರ್ಮಿಳಾ, ಇಷ್ಟು ದೊಡ್ಡ ಮನೆ ಇದ್ರು ನಿನ್ನ ಈ ಸ್ಟೋರ್ ರೂಮ್ ಅಲ್ಲಿ ಮಲಗಿಸೋದಕ್ಕೆ ನಂಗೆ ತುಂಬಾ ಬೇಜಾರಾಗ್ತಾ ಇದೆ. ನೋಡು, ನೀನ್ ಇಲ್ಲಿರೋ ವಿಚಾರ ಯಾರಿಗೂ ಗೊತ್ತಾಗ್ಬಾರ್ದು, ಆಯ್ತಾ? ಸರಿ ಅಕ್ಕ. ನಿನ್ ಮದ್ವೆ ನಿಂತು ಹೋಗಿದ್ದು, ಅಲ್ಲಿಂದ ನೀನ್ ಓಡ್ ಬಂದಿದ್ದು, ಅದಕ್ಕೆ ನಾನ್ ಕಾರಣ ಆಗಿದ್ದು, ಇದ್ಯಾವುದು ಯಾರಿಗೂ ಗೊತ್ತಾಗ್ಬಾರ್ದು, ಸರಿನಾ? ಸರಿ ಅಕ್ಕ. ಅವ್ರಿಗಂತೂ ನಿನ್ನಲ್ಲಿರೋ ವಿಚಾರ ಗೊತ್ತಾದ್ರೆ ನನ್ನ ಕತೆ ಅಷ್ಟೇ. ಯಾರಕ್ಕ? ಅವ್ರೇ ಜಮದಗ್ನಿ ಜಡೆಯಿಂದ ಡೈರೆಕ್ಟ್ ಭೂಮಿಗೆ ಬಂದವರು. ಗೊತ್ತಾಗಿಲ್ವಾ? ಅವ್ರೇ ಸಿಕ್ಸ್ ಪ್ಯಾಕ್ ಅಮೀರ್ ಖಾನ್ ಸಾತ್ವಿಕ್. ಯಾಕಂದ್ರೆ ಇವತ್ತಷ್ಟೇ ನಿನ್ನ ಮನೆಗೆ ಸೇರಿಸ್ಬಾರ್ದು ಅಂತ ಅವ್ರು ನನಗೆ ವಾರ್ನ್ ಮಾಡಿದ್ದಾರೆ. ಅವ್ರ ಸಿಟ್ಟು ಗೊತ್ತಿಲ್ಲ ನಿನಗೆ, ನೀನು ಇಲ್ಲಿರೋ ವಿಷಯ ಅವ್ರಿಗೆ ಗೊತ್ತಾಗ್ಬಾರ್ದು, ಸರಿನಾ? ಸರಿ ಅಕ್ಕ. ಒಂದಿನ ಅಡ್ಜಸ್ಟ್ ಮಾಡ್ಕೋ, ನೀ ಇರೋದಕ್ಕೆ ಒಂದು ಜಾಗ ಹುಡುಕ್ತೀನಿ, ಸರಿನಾ? ನನ್ನ ಮದುವೆ ಆಗಿದ್ರೆ ಯಾವ ಮನೆಗೆ ಹೋಗಿ ಸೇರ್ತಿದ್ನೋ ಆ ಮನೆಗಿಂತ ಬೇರೆ ಯಾವುದೇ ಮನೆ ಆದರೂ ಒಳ್ಳೇದೇ ಆಗಿರುತ್ತೆ ಅಕ್ಕ. ಆ ನರಕದಿಂದ ನೀವು ನನ್ನ ಪಾರ್ ಮಾಡಿಬಿಟ್ರಿ. ನಿಮ್ಮ ಸಹಾಯನ ನಾನು ಯಾವತ್ತೂ ಮರೆಯಲ್ಲ. ಯೋಚನೆ ಮಾಡ್ಬೇಡ, ಎಲ್ಲ ಸರಿ ಹೋಗುತ್ತೆ. ಮುಂದೊಂದ್ ದಿನ ನಿನಗೂ ಮದ್ವೆ ಆಗತ್ತೆ, ಮಕ್ಕಳಾಗತ್ತೆ, ದೊಡ್ಡ ಮನೆ, ಒಳ್ಳೆ ಸಂಸಾರ. ಅವಾಗ ಖಂಡಿತ ನಾನು ನಿಮ್ಮ ಮನೆಗೆ ಬರ್ತೀನಿ, ಸರಿನಾ? ನಾನ್ ನಿಮ್ಮ ಮನೆಗ್ ಬಂದಾಗ ನೀನು ನನ್ನ ಸ್ಟೋರ್ ರೂಮ್ ಅಲ್ಲಿ ಕೂಡ ಹಾಕ್ಬಿಡು, ಅಲ್ಲಿಗೆ ಲೆಕ್ಕ ಸರಿ ಹೋಗುತ್ತೆ, ಸರಿನಾ? ಸರಿ, ನಾನು ಬೆಳಗ್ಗೆ ಬರ್ತೀನಿ, ನಿನ್ ಇಲ್ಲೇ ಇರು, ಎಲ್ಗೂ ಹೋಗ್ಬೇಡ, ಓಕೆ? ಬಾಯ್. ಸ್ಟೋರ್ ರೂಮ್ ಮುಂದೆ ನಿಂತ್ಕೊಂಡು ಏನ್ ಮಾಡ್ತಾ ಇದ್ರಿ? ಅದ್ ಬಿಡಿ, ಫಸ್ಟ್ ನೀವ್ ಹೇಳಿ ಇಷ್ಟೊತ್ತಲ್ಲಿ ನೀವೇನ್ ಮಾಡ್ತಿದ್ದೀರಾ ಅಂತ. ಫಸ್ಟ್ ನಾನ್ ಕೇಳಿ ಪ್ರಶ್ನೆಗೆ ಉತ್ತರ ಕೊಡಿ. ಅದೇನೋ ನಿಜ, ಆದ್ರೆ ಒಂದ್ ಮಾತಿದ್ಯಲ್ಲ, ಲೇಡೀಸ್ ಫಸ್ಟ್ ಅಂತ, ಅದಕ್ಕೆ ಕೇಳ್ತಾ ಇದೀನಿ. ಫಸ್ಟ್ ನೀವ್ ಆನ್ಸರ್ ಮಾಡಿ, ಇಷ್ಟೊತ್ತಲ್ಲಿ ಏನ್ ಮಾಡ್ತಿದ್ದೀರಾ ಇಲ್ಲಿ? ಎಲ್ಲೂ ನಿಮ್ ಧ್ವನಿ ಕೇಳ್ದಂಗಾಯ್ತು. ಅದಕ್ಕೆ ಹುಡ್ಕೊಂಡ್ ಬಂದ್ಬಿಟ್ರ? ನನ್ ವಾಯ್ಸ್ ಸ್ವೀಟ್ ಆಗಿದೆ ಅಂತ ನನಗ್ ಗೊತ್ತು, ನಿಮ್ಗೂ ಗೊತ್ತಾಗೋಯ್ತಾ? ಸಾತ್ವಿಕ್ ಇಷ್ಟೊಂದ್ ಇಂಟ್ರೆಸ್ಟ್ ನನ್ಮೇಲೆ ಯಾವಾಗಿಂದ? ವಾಟ್ ನಾನ್ಸೆನ್ಸ್! ನನಗೆ ಯಾವತ್ತೂ ನಿಮ್ ಬಗ್ಗೆ ಇಂಟ್ರೆಸ್ಟ್ ಇಲ್ಲ, ಮುಂದೇನು ಬರಕ್ ಸಾಧ್ಯ ಇಲ್ಲ. ದಯವಿಟ್ಟು ಹೋಗಿ ಮಲ್ಕೊಳ್ಳಿ, ನನ್ನನ್ನು ಮಲ್ಗೋಗ್ಬಿಡಿ. ಸರಿ, ಹಾಗಾದ್ರೆ ಗುಡ್ ನೈಟ್. ಡಿಸ್ಟರ್ಬ್ ಮಾಡ್ದೆ ಅನ್ಸುತ್ತೆ, ಏನ್ ಮಾಡ್ಲಿ, ನನ್ ವಾಯ್ಸ್ ಇರೋದೇ ಹಾಗೆ, ಒಂದ್ಸತಿ ಕೇಳಿದ್ರೆ ಪದೇ ಪದೇ ಕೇಳ್ಬೇಕು ಅನ್ಸುತ್ತೆ. ಇದ್ರಲ್ಲಿ ನಿಮ್ ತಪ್ಪೇನಿಲ್ಲ ಬಿಡಿ. ಎನಿವೇ, ಮಲ್ಕೋ ಹೋಗಿ, ಗುಡ್ ನೈಟ್. ಹಾಗೆ ಅಡ್ವಾನ್ಸ್ ಗುಡ್ ಮಾರ್ನಿಂಗ್. ಇದು ನನ್ನ ನಿನ್ನ ಪ್ರೇಮ ಗೀತೆ ಚಿನ್ನ, ಇದು ಎಷ್ಟು ಸಾರಿ ಹಾಡಿದರು ಚೆನ್ನ. ನಿಲ್ಲಲಾರದೆಂದು ಕೊಲೆಯಾಗಲಾರದೆಂದು ಈ ಪ್ರೇಮ ಲೋಕದ ಗೀತೆಯು.
ಮನೆಯೊಳಗೆ ಯಾರಿದ್ದಾರೆ? ಯಾರಿಲ್ಲ ಸಾತ್ವೇ. ಏನು ಹಾಡು ಕೇಳಿಸ್ತಲ್ಲ? ಹಾಡ ನನಗೆ ಕೇಳಿಸ್ತಾನೆ ಇಲ್ಲ. ಸುಳ್ಳು ಹೇಳ್ಬಿಡಿ, ನನಗೇನೋ ಹಾಡು ಕೇಳಿಸ್ತು, ನಿಜ ಹೇಳಿ. ಸಾತ್ವಿಕ್, ಹಾಡು ಕೇಳಿಸಿದೆ ಅಂದ್ರೆ ಯಾವ ಹಾಡು? ಒಂದ್ ಲೈನ್ ಹೇಳಿ ನೋಡೋಣ. ನನಗೇನು ಅನ್ಸ್ತದೆ, ನಿಮ್ ಕಿವಿ ಸರಿ ಇಲ್ಲ ಅಂತ. ನನಗೆ ಕೇಳಿಸ್ದಿರೋ ಹಾಡು ನಿಮಗೆ ಕೇಳಿಸಿದೆ ಅಂದ್ರೆ ನಿಮ್ ಕಿವಿಲಿ ಏನೋ ದೊಡ್ಡ ಪ್ರಾಬ್ಲಮ್ ಇದೆ ಅನ್ಸ್ತಾ ಇದೆ. ನನ್ ಕಿವಿ ಸರಿ ಇದೆ. ನೋನು, ಅಲ್ಲಿ ಯಾರು ಇಲ್ಲ ಸಾತ್ವಿಕ್. ನೋಡಿ, ಮನುಷ್ಯನ್ಗೆ ಸ್ಟ್ರೆಸ್ ಆದಾಗ ಈ ತರ ಆಗೋದೆಲ್ಲ ಸಹಜ. ನೀವು ಮಲ್ಕೊಳ್ಳಿ, ರೆಸ್ಟ್ ತಗೊಳ್ಳಿ, ಎಲ್ಲ ಸರಿ ಹೋಗುತ್ತೆ. ಹೋಗಿ. ಯೋಚನೆ ಮಾಡ್ತಾ ಇದ್ದೆ. ನಾನು ಹೋಗೋ ಬಸ್ನಲ್ಲಿ ನನ್ನ ಫ್ರೆಂಡ್ ಹೋಗಿದ್ಲು. ಪಾಪ ನದಿಯಲ್ಲಿ ಮುಳುಗಿ ಸತ್ತು ಹೋದ್ಲಂತೆ. ನಾನು ಹೋಗಿದ್ರೆ ಅವಳು ಬದುಕ್ತಾ ಇದ್ಲು ಅನ್ಸುತ್ತೆ. ಅವಳ ಸಾವಿಗೆ ನಾನೇ ಕಾರಣ ಆಗ್ಬಿಟ್ಟೆ ಅಲ್ವಾ? ಪಾಪ ಅವ್ರ ಹಣ್ಣಲ್ಲಿ ಬರ್ದಿತ್ತು ಅನ್ಸುತ್ತೆ. ತಪ್ಸೋಕ್ ಯಾರ ಕೈಲಾಗತ್ತೆ ಹೇಳಿ? ಅದು ನಿಜ ಬಿಡು. ಹೇಮಾ, ನಿನ್ಗೊಂದು ವಿಷಯ ಹೇಳ್ಬೇಕಿತ್ತು. ವಸುಂಧರ ನನ್ನ ಎಷ್ಟ್ ಜನ ನೋಡ್ಕೊಂಡ್ರು ಗೊತ್ತಾ? ಹೇಮಾ, ನನ್ ಗೊತ್ತು ವಸುಂಧರ ಬಗ್ಗೆ ಮಾತಾಡಿದ್ರೆ ನಿನ್ಗೆ ಇಷ್ಟ ಆಗಲ್ಲ ಅಂತ. ಆದ್ರೆ ಇವತ್ ನಾನು ಇಲ್ಲಿ ಬದುಕ್ ಬಂದಿದ್ದೀನಿ ಅಂದ್ರೆ ಅದಕ್ಕೆ ವಸುಂಧರ ಕೂಡ ಕಾರಣ ಅಲ್ವಾ? ನಿನ್ಗಿಂತ ಮೊದಲು ಅವಳು ವಿಜಯ್ಗೆ ಹೆಂಡತಿ ಅಲ್ವಾ? ಆದ್ರೆ ಆ ಸಂಬಂಧನ ಕಟ್ಕೊಂಡು ಬಂದಾಯ್ತಲ್ಲ ಅತ್ತೆ. ಕಟ್ಕೊಳ್ಳೋ ಹಾಗೆ ಮಾಡಿದ್ದಾರೆ. ವಿಜಯನ ಬಲವಂತವಾಗಿ ಅವನ ಹೆಂಡತಿ ಮಕ್ಕಳಿಂದ ದೂರ ಮಾಡಿದ್ದಾರೆ. ಇದೆಲ್ಲ ನಿನ್ಗೆ ಅರ್ಥ ಆಗಲ್ಲ ಬಿಡು. ಆದ್ರೂ ವಿಜಯ್ ನಿನ್ನ ಚೆನ್ನಾಗಿ ನೋಡ್ಕೋತಾ ಇಲ್ವಾ? ನಿನ್ಗೆ ಏನಾದ್ರೂ ದ್ರೋಹ ಮಾಡಿದ್ದಾನ ಇಲ್ವಲ್ಲ? ವಸುಂಧರಾನ ನಿನ್ ಜಾಗದಲ್ಲಿ ನೆನ್ಪ್ ಮಾಡ್ಕೊ. ಸಂಬಂಧ ಕಳೆದು ಹೋಗುತ್ತೆ, ಆದ್ರೆ ನೆನ್ಪಿಂದ ಅಳ್ಸ್ ಹೋಗಲ್ಲ. ಸಾಯೋವರೆಗೂ ನೆನ್ಪಾಗ್ತಾನೆ ಇರ್ತವೆ.
ಹೋಗ್ಲಿ ಬಿಡು, ಏನೇನೋ ಮಾತಾಡಿ ನಿನ್ಗೆ ಬೇಸರ ಮಾಡಿದೆ ಅನ್ಸುತ್ತೆ. ಏನಾಯ್ತು ಹೇಮಂಗೆ? ವಸುಂಧರ ಬಗ್ಗೆ ಮಾತಾಡ್ದೆ, ಅದಕ್ಕೆ ಬೇಜಾರಾಗಿರ್ಬೇಕು. ನೀನ್ ಯಾಕೋ ಬೇಸರದಲ್ಲಿದ್ಯಾ? ಅಮ್ಮ, ನೀನ್ ಕಾಣೆಯಾಗಿದ್ರೆ ಹಿಂದೆ ಅದಕ್ಕೆ ಕೈವಾಡ ಇದೆ ಅಂತ ಅನ್ಕೊಂಡಿದ್ದೆ. ಈ ವಿಷಯವಾಗಿ ಪರೋಕ್ಷವಾಗಿ ಅವ್ರ ಜೊತೆ ಮಾತಾಡಿ ಅವ್ರ ಮನಸ್ಸನ್ನು ನೋವು ಕೂಡ ಮಾಡ್ಬಿಟ್ಟೆ. ಸತ್ಯವತಿ ಬಗ್ಗೆ ಅನುಮಾನ ಪಟ್ಟಿದ್ಯಾ? ಯಾಕೋ? ಅವರೇ ಹೇಮಾಗೆ ನೀವು ಹೋಗೋ ಬಸ್ ಟಿಕೆಟ್ ಕೊಟ್ಟಿದ್ದಂತೆ. ಏನು, ಸತ್ಯವತಿ ಬಸ್ ಟಿಕೆಟ್ ಕೊಟ್ಟಿದ್ದ? ಹೌದಮ್ಮ, ನೀವು ತೀರ್ಥಕ್ಷೇತ್ರಕ್ಕೆ ಹೋಗಿ ಬರ್ಲಿ, ನಿಮ್ಗೆ ಒಳ್ಳೇದಾಗ್ಲಿ ಅಂತ ಟಿಕೆಟ್ ಕೊಟ್ಟಿದ್ದಂತೆ. ಆದ್ರೆ ನಾನು ಅದನ್ನೇ ತಪ್ಪಾಗಿ ಕಲ್ಕೊಂಡ್ಬಿಟ್ಟೆ. ನನಗೆ ಗೊತ್ತಿರೋ ಒಬ್ಬ ಇನ್ಸ್ಪೆಕ್ಟರ್ನ ಮನೆಗೆ ಕರೆಸಿ ವಿಚಾರಣೆ ನಡೆಸೋಕೆ ಹೇಳ್ಬಿಟ್ಟೆ. ಯಾಕೋ ಮೊದಲನೇ ಬಾರಿ ದುಡುಕ್ಬಿಟ್ಟೆ ಅಂತ ಅನಿಸ್ತಾ ಇದೆ. ಟಿಕೆಟ್ ತಂದಿದ್ದು ಅದೇ ಸೀಟಲ್ಲಿ ಹೋದ ನನ್ನ ಫ್ರೆಂಡ್ ಸತ್ತೋಗಿದ್ದು, ಈ ಎರಡು ವಿಷಯಕ್ಕೂ ಏನೋ ಸಂಬಂಧ ಇರೋ ಹಾಗಿದೆಯಲ್ಲ. ಸತ್ಯವತಿನ ನಂಬೋಕಾಗಲ್ಲ. ನನ್ನ ಫ್ರೆಂಡ್ ಸಾವಿನ ಹಿಂದೆ ಅವಳ ಕೈವಾಡ ಯಾಕಿರಬಾರ್ದು? ನನ್ನನ್ನು ಸಾಯಿಸೋ ಪ್ಲಾನ್ ಮಾಡಿದ್ಲ ಸತ್ಯವತಿ. ಅದಕ್ಕೆ ಶಾರ್ವರಿ, ಯಾಕೆಷ್ ಗಾಬರಿಲಿದ್ಯಾ? ನಾನಾ? ಇಲ್ಲಪ್ಪ, ನಾನ್ ಗಾಬರಿಲಿದ್ದೀನ? ಇಲ್ಲ. ಅಲ್ಲ ಶಾರ್ವರಿ, ನೀನು ಕಾಫಿ ಜಾಸ್ತಿ ಕುಡಿಯಲ್ಲ ಅಲ್ವಾ? ಇವತ್ತೇನು ಎರಡೆರಡು ಕಪ್ನಲ್ಲಿ ಕಾಫಿ ಹಾಕೊಂಡಿದ್ಯಾ? ಅದು ವೆದರ್ ಮಾ, ನೋಡಿ ಎಷ್ಟ್ ಕೋಲ್ಡ್ ಆಗಿದೆ. ಈ ಕೋಲ್ಡ್ ಅಲ್ಲಿ ಬಿಸಿ ಬಿಸಿ ಒಂದ್ ಕಪ್ ಕಾಫಿ ಕುಡಿದ್ರೆ ಚೆನ್ನಾಗಿರುತ್ತೆ ಅನ್ಸ್ತು. ಅದಕ್ಕೆ ಎರಡ್ ಕಪ್ ಕಾಫಿನ? ಹಾಮ, ತುಂಬಾ ಚಳಿ ಇತ್ತಲ್ಲ, ಅದಕ್ಕೆ ಎರಡ್ ಕಪ್ ಕುಡಿಬೇಕು ಅನ್ಸ್ತು. ನಿಮ್ಗೂ ಒಂದ್ ಕಪ್ ಮಾಡ್ಕೊಡ್ಲಾ? ಬೇಡ ಬೇಡ, ನೀನ್ ಕುಡಿ. ವಾತಾವರಣ ತುಂಬಾ ಕೋಲ್ಡ್ ಆಗಿದೆ ಅಲ್ವಾ? ಶರ್ಮಿಲಾ, ಶರ್ಮಿಲಾ.
ಅಯ್ಯೋ, ಈ ಹುಡುಗಿ ಎಲ್ಲಿಗೆ ಹೋದ್ಲು? ಯಾರ್ದಾರೂ ಕಣ್ಣಿಗೆ ಕಾಣಿಸ್ಕೊಂಡ್ರೆ ಅಷ್ಟೇ ನನ್ ಕತೆ. ಸಿಕ್ಸ್ ಪ್ಯಾಕ್ ಏನಾರು ಕಾಣಿಸ್ಕೊಂಡ್ರೆ ಏನ್ ಮಾಡೋದು? ಹಲೋ, ಹೌದಾ? ಓಕೆ ಸರಿ, ಇನ್ 20 minutes ಅಲ್ಲಿ ಬರ್ತೀನಿ. ಹಾಂ, ಫೈಲ್ಸ್ ಎಲ್ಲ ರೆಡಿ ಇದೆಯಲ್ಲ? ಓಕೆ, ಅವ್ರನ್ನ ವೇಟ್ ಮಾಡಕ್ಕೆ ಹೇಳಿ. ಓಕೆ, ಗುಡ್. ಯಾರು ಇರ್ತಾರೆ? ಶಾರ್ವರಿ ಅವರೇ, ಶಾರ್ವರಿ ಅವರೇ.